ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಚಾಮುಂಡಿ ಬೆಟ್ಟವನ್ನು ಹತ್ತಿ ತಾಯಿಯ ದರ್ಶನವನ್ನು ಪಡೆದು ರಾಜ್ಯದ ಮತ್ತು ದೇಶದ ಸಮೃದ್ಧಿ ರಕ್ಷಣೆ, ನರೇಂದ್ರ ಮೋದಿಯವರ ರಕ್ಷಣೆ ಆರೋಗ್ಯ, ಇದರ ಬಗ್ಗೆ ಪ್ರಾರ್ಥನೆಯನ್ನು ಮಾಡಿ ಇವತ್ತು ಬೆಳಿಗ್ಗೆ ಕಾವಾಡಿಗರಿಗೆ ಮತ್ತು ಮಾಹುದ್ರಿಗೆ ಉಪಹಾರವನ್ನು ಕೊಡುವಂಥ ಒಂದು ಸಂಸ್ಕೃತಿಯನ್ನು, ಪರಿಪಾಠವನ್ನು ನಾವು ಮುಂದುವರಿಸಿದ್ದೀವಿ. ನಮ್ಮ ಕಾವಾಡಿಗರು ಮತ್ತು ಮಾಹುತರು ಪ್ರತಿ ವರ್ಷ ಬಹಳ ಖುಷಿಯಿಂದ ನಮ್ಮ ನಿರೀಕ್ಷೆಯನ್ನು ಮಾಡ್ತಾ ಇರ್ತಾರೆ. ಪ್ರತಿ ವರ್ಷ ಬರ್ತಾರೆ, ಹೆಂಡತಿ ಮಕ್ಕಳು ಗಂಡ ತಂದೆ ತಾಯಿ ಎಲ್ಲರ ಜೊತೆ ಇಲ್ಲಿ ಬರ್ತಾಯಿದ್ರು. ನಮ್ಮ ಸರ್ಕಾರ 2008 ಬರೋದಕ್ಕೆ ಮೊದಲು ಪ್ರತಿ ವರ್ಷ ಇಲ್ಲಿ ಮಾಹುತರ ಧರಣಿ ನಡೀತಾ ಇತ್ತು. ಅವರಿಗೆ ಸಂಬಳ ಇಲ್ಲ, ಅವ್ರು ಕಾಡಲ್ಲಿ ವಾಸ ಮಾಡಬೇಕು, ವಿದ್ಯಾಭ್ಯಾಸ ಇಲ್ಲ, ಆರೋಗ್ಯ ಇಲ್ಲ. ಪ್ರತಿ ವರ್ಷ ಬಂದಾಗ ಕೈಗೆ ಒಂದು 5,000-10,000 ಕೊಟ್ಟು ವಾಪಸ್ ಕಳಿಸುವಂಥ ಒಂದು ಪದ್ಧತಿ ಇತ್ತು. 2008 ನಾನು ಉಸ್ತುವಾರಿ ಸಚಿವೆಯಾಗಿ ಬಂದಂಥ ಸಂದರ್ಭದಲ್ಲಿ ಅವ್ರು ನನ್ನನ್ನು ಕೇಳಿಕೊಂಡ್ರು, ನಮಗೂ ಸರ್ಕಾರಿ ಸಂಬಳ ಕೊಡಿ ಅಂಥೇಳಿ. ಆದರೆ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಸಂಬಳ ಕೊಡೋಕ್ಕೆ 7 ಪಾಸ್ ಆಗಬೇಕಾಗಿತ್ತು. ನಮ್ಮ ಮಾವುತರು ಯಾರೂ 7 ಪಾಸ್ ಆಗಿರಲಿಲ್ಲ. ಅದಕ್ಕಾಗಿ ಸನ್ಮಾನ್ಯ ಯಡಿಯೂರಪ್ಪನವರು 7 ಪಾಸ್ ಆಗದೇನು ಕೇವಲ ಮಾವುತರು ಮತ್ತು ಕಾವಾಡಿಗರನ್ನು ಸರ್ಕಾರಿ ನೌಕರರಾಗಿ ಮಾಡುವಂಥದ್ದನ್ನು ಅವತ್ತು ಮಾಡಿದ್ವಿ. ಇವತ್ತು ನನಗೆ ಖುಷಿ ಆಗುತ್ತೆ, ಎಲ್ಲ ಮಕ್ಕಳನ್ನು ನಾನು ಮಾತಾಡಿಸ್ತಾ ಇದ್ದೆ, ಏನು ಓದ್ತಿದ್ದೀರಿ ಅಂಥೇಳಿ. ಅವತ್ತು ನಾವು ಕೇಳಿದರೆ ಅವರು ಓದ್ತಾ ಇರಲಿಲ್ಲ, ಯಾಕಂದರೆ ಅವರ ಕೈಯಲ್ಲಿ ದುಡ್ಡೇ ಇರಲಿಲ್ಲ. ಕಾಡಿನ ಉತ್ಪನ್ನಗಳನ್ನು ಮಾರಿ ಅವರ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಾಯಿದ್ರು. ಆದರೆ ಅವತ್ತು ನಾನು ಅವರ ಹತ್ರ ಒಂದು ಪ್ರಾಮಿಸ್ ತೊಗೊಂಡಿದ್ದೆ, ಒಂದನೇದು ನೀವು ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಎರಡನೇದು ನೀವು ಮದ್ಯಪಾನ ಮಾಡಬಾರ್ದು. ಈ ಎರಡು ಪ್ರಾಮಿಸನ್ನು ನಾನು ಅವತ್ತು ಕೇಳಿದ್ದೆ. ಇವತ್ತು ಅವರೆಲ್ಲರೂ ಖುಷಿಯಾಗಿದ್ದಾರೆ, ನಮ್ಮ ತಮ್ಮ ತಮ್ಮ ಮಕ್ಕಳಿಗೆ ಅವರು ಶಿಕ್ಷಣವನ್ನು ಕೊಡ್ತಿದ್ದಾರೆ. ಹಲವಾರು ಜನ ಇವತ್ತು SLC PUC ತುಂಬ ಹುಡುಗರು ಇಲ್ಲಿ PUC ಇರುವಂಥ ಹುಡುಗರು ಕೂಡ ಇದ್ದಾರೆ. ಅದಕ್ಕಾಗಿ ಇಂಥ ಒಂದು ಪರಿಪಾಠವನ್ನು ನಾವು ಹಾಕ್ಕೊಂಡು ಬಂದಿದ್ದೀವಿ. ನಮ್ಮ ನಿರೀಕ್ಷೆಯನ್ನು ಅವ್ರು ಮಾಡ್ತಾರೆ. ಈಗಲೂ ನಾನು ಬಹಳ ಖುಷಿಯಿಂದ ಅವರಿಗೆ ಉಪಹಾರವನ್ನು ಕೊಟ್ಟಿದ್ದೀನಿ. ಅವರನ್ನು ವರ್ಷಕ್ಕೊಂದ್ಸಾರಿ ನೋಡುವ ಸೌಭಾಗ್ಯ ಮಾತ್ರ ನಮಗೆ ಸಿಗುತ್ತೆ. ಇವತ್ತು ಖುಷಿಯಾಗಿದೆ, ಪ್ರತಿ ವರ್ಷದಂತೆ ಈ ವರ್ಷವನ್ನು ಕೊಟ್ಟಿದ್ದೀವಿ. ಇದರಲ್ಲೇನು ವಿಶೇಷತೆ ಇಲ್ಲ. ನನಗೆ ವಿಶ್ವಾಸ ಇದೆ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಮತ್ತೊಂದ್ಸಾರಿ ನರೇಂದ್ರ ಮೋದಿ ಅಂತ ಒಬ್ಬ ನೇತೃತ್ವದ ಸರ್ಕಾರ 3 ಬಾರಿಗೆ ಬರಬೇಕು. ಇದು ಒಂದೇ ನಂದು ತಾಯಿಯಲ್ಲಿ ಕೋರಿಕೆ ಇರುವಂಥದ್ದು, ದೇಶದ ಅಭಿವೃದ್ಧಿ, ದೇಶದ ರಕ್ಷಣೆ, ಇದಕ್ಕೆ ಇವತ್ತು ಮೋದಿಯವರ ಅಗತ್ಯ ಇದೆ. ನಾನು ತಾಯಿ ಚಾಮುಂಡಿಗೆ ಪ್ರಾರ್ಥನೆ ಮಾಡಿದ್ದೀನಿ. ಮಳೆ ಕಡಿಮೆ ಆಗಿದೆ, ನಮ್ಮ ಡ್ಯಾಮ್ಗಳು ತುಂಬಿಲ್ಲ, ರಾಜ್ಯದಲ್ಲಿ ಸಮೃದ್ಧಿ ನಡೆಸಬೇಕು, ನಿನ್ನ ಮಕ್ಕಳನ್ನು ನೀನೇ ಹರಿಸ್ಬೇಕು, ನೀನೇ ಸಮೃದ್ಧಿ ಕೊಡಬೇಕನ್ನುವಂಥ ಪ್ರಾರ್ಥನೆಯನ್ನು ಕೂಡ ನಿನ್ನೆ ಮಾಡಿದ್ದೀನಿ. ಮೇಡಮ್, ಈಗ ತಾವು ರಾಜ್ಯ ರಾಜಕಾರಣಕ್ಕೆ ಬರ್ತೀರಿ ಅನ್ನುವಂಥ ಸುದ್ದಿ ಬಹಳ ಇಲ್ಲ, ಆ ರೀತಿಯ ಯಾವುದೇ ಚರ್ಚೆಗಳಿಲ್ಲ, ನನಗೆ ಯಾವುದೇ ಮಾಹಿತಿ ಇಲ್ಲ. ನಾನು ಕೇಂದ್ರದಲ್ಲಿ ಕೃಷಿ ರಾಜ್ಯ ಸಚಿವೆ ಆಗಿದ್ದೀನಿ, ದೇಶದಾದ್ಯಂತ ಪ್ರವಾಸ ಮಾಡುವಂಥ ಒಂದು ಸುಯೋಗ ನನಗೆ ಸಿಕ್ಕಿದೆ. ಆ ರೀತಿಯ ಒಂದು ಒಳ್ಳೆಯ ಇಲಾಖೆನೂ ನನಗೆ ಸಿಕ್ಕಿದೆ, ಒಳ್ಳೆಯ ನನ್ನ ಕ್ಯಾಬಿನೆಟ್ ಮಂತ್ರಿನೂ ನರೇಂದ್ರ ಸಿಂಗ್ ತೋಮರ್ಜಿ ಸಿಕ್ಕಿದ್ದಾರೆ. ನಾನು ಖುಷಿಯಾಗಿದ್ದೀನಿ, ನಾನು ಅಲ್ಲೇ ಆನಂದವಾಗಿದ್ದೀನಿ. ಇಲ್ಲ, ನನಗೇನು ಅದರ ಬಗ್ಗೆ ಮಾಹಿತಿ ಇಲ್ಲ. ಇಲ್ಲ, ನನಗೇನು ಅದರ ಬಗ್ಗೆ ಮಾಹಿತಿ ಇಲ್ಲ. ಪಕ್ಷದ ಕೆಲಸಕ್ಕೆ ನಾವೆಲ್ಲರೂ ಬದ್ದರು, ಆದರೆ ಈಗ ನಾನು ಮಂತ್ರಿ ಆಗಿದ್ದೀನಿ, ಮಂತ್ರಿಯಾಗಿಯೇ ಖುಷಿ. ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.